ವೇದಿಕೆ ಮೇಲೆ ಉಪಸ್ಥಿತರಿದ್ದ ಆರ್ಕೋಡು ಚನ್ನಮಠದ ಪೀಠಾಧಿಪತಿಗಳೇ ಆಗಿರ್ತಕ್ಕಂತ ಚನ್ನವೀರ ಶಿವಾಚಾರ್ಯರ ಪಾದಕಮಲಗಳಲ್ಲಿ ವಂದಿಸಿ ತಾಲೂಕು ಮಲ್ಲಯ್ಯ ಶಾಸ್ತ್ರೀಜಿಯವರಿಗೂ ಪಾದಕ್ಕೂ ವಂದಿಸಿ ಶಿವಶಾಸ್ತ್ರಿಯವರಿಗೂ ಪಾದಕ್ಕೂ ವಂದಿಸಿ ವೇದಿಕೆ ಮೇಲೆ ಉಪಸ್ಥಿತರಿದ್ದ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸುಹಾಸ್ ಆರ್ ಗುತ್ತೇದಾರ್ ಅವರೇ ಹಾಗೂ ಆತ್ಮೀಯ ಸಹೋದರರಾದ ವಿ ಜಿ ಹೊನ್ಶೆಟ್ಟಿ ಅವರೇ, ಇನ್ನೋರ್ವ ಆತ್ಮೀಯ ಸಹೋದರರಾದ ಬಸವರಾಜ್ ಮನ್ಶೆಟ್ಟಿ ಅವರೇ ಹಾಗೂ ಇನ್ನುಳಿದ ವೇದಿಕೆ ಮೇಲೆ ಉಪಸ್ಥಿತರಿದ್ದ ಗಣ್ಯಾತಿಥಿ ಗಣ್ಯಗಳು ಮತ್ತು ದತ್ತರಗಾಂವ್ ಮತ್ತು ಸುತ್ತಮುತ್ತಲಿನ ಗ್ರಾಮದಿಂದ ಆಗಮಿಸಿದ ಅಣ್ಣ ತಮ್ಮಂದಿರ ಅಕ್ಕ ತಂಗಿಯರಿಗೆ ಪ್ರಥಮತಾದಲ್ಲಿ ನನ್ನ ಅನಂತರಂತ ಧನ್ಯವಾದಗಳು. ಸನ್ಮಾನ್ಯರೇ, ಇವತ್ತಿನ ದಿವಸ ದೋತ್ರಗಾಂವ್ ಗ್ರಾಮಕ್ಕೆ ಪರಮ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಶತಸ್ತ್ರಭ್ರಮಿ ಚನ್ನವೀರ ಶಿವಾಚಾರ್ಯರು ಆಗಮಿಸಿ ಯಾವ ನಮ್ಮ ಗುರುಗಳಾಗಿರ್ತಕ್ಕಂಥ ಮಲ್ಲಯ್ಯ ಶಾಸ್ತ್ರಿಯವರ ಮಠ ನಿರ್ಮಾಣದ ಕಾರ್ಯದಲ್ಲಿ ಮುಗಿಸಿ ಅದನ್ನು ಅರ್ಕೋಡ ಮಠಕ್ಕೆ ಅರ್ಪಣೆ ಮಾಡತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದರು. ಮಲ್ಲಯ್ಯಪ್ಪ ಅವರು ಬಹಳ ವರ್ಷಗಳಿಂದ ಅರ್ಕೋಡು ಶ್ರೀಮಠಕ್ಕೆ ನಡೆದುಕೊಂಡು ಬಂದಿರತಕ್ಕಂಥ ಶಿಷ್ಯರು. ಅವರ ಭಕ್ತಿ, ಅವರ ಒಂದು ಶಕ್ತಿ ವಿಚಾರ ಬಹಳ ಎಷ್ಟು ವರ್ಣನೆ ಮಾಡಿದ್ರು ಕಡಿಮೆದ. ಅಲ್ಲಿ ಅಲ್ಲಿ ನಾವು ಕುತ್ತಲ್ಲಿ ನಿಂತಲ್ಲಿ ಚರ್ಚೆಗೆ ಬಂದಾಗ ಶ್ರೀಮಠದ ಬಗ್ಗೆ ನಮಗೆಲ್ಲರಿಗೆ ಒಂದು ಜ್ಞಾನವನ್ನು ನೀಡತಕ್ಕಂಥ ಒಂದು ಕಾರ್ಯ ಮಾಡ್ತಾ ಇದ್ರು. ಪ್ರತಿ ಅಮಾವಾಸ್ಯೆಗೆ ದೋತ್ರಗಾಂವ್ ಶ್ರೀ ಕ್ಷೇತ್ರ ವೀರೇಶ್ವರ ಶರಣರ ದೇವಸ್ಥಾನದಲ್ಲಿ ನಡೆತಕ್ಕಂಥ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಮೊದಲು ಚನ್ನವೀರ ಶಿವಾಚಾರ್ಯರು ಅರ್ಕೋಡು ಅಂತಕ್ಕಂಥ ಮಠದಿಂದಲೇ ಅವರ ಮಾತುಗಳನ್ನು ಪ್ರಾರಂಭ ಆಗ್ತಾ ಇದ್ರು. ಇಂಥ ಒಂದು ಪರಮ ಶಿಷ್ಯರಾಗಿರ್ತಕ್ಕಂಥ ಮಲ್ಲಯ್ಯ ಸ್ವಾಮಿಯವರು ಬಹಳ ದಿವಸಗಳನ್ನು ನಡೆದುಕೊಂಡು ಬಂದಿರತಕ್ಕಂಥದ್ದು ಈ ಒಂದು ಭಕ್ತಿಯ ಸಂಕೇತ. ಬಹುಶಃ ತಾವು ಕೂಡ ಶರಣರಾದ ವೀರೇಶ್ವರರ ಚರಿತ್ರೆಯನ್ನು ಓದಿದ್ದೀವಿ. 600 ವರ್ಷಗಳ ಹಿಂದೆ ಶರಣರಾದ ವೀರೇಶ್ವರರಿಗೆ ಮಾಡಾಳದಲ್ಲಿ ಇದ್ದಿರ್ತಕ್ಕಂಥ ಒಬ್ಬ ಭಕ್ತ ಪ್ರತಿ ಅಮಾವಾಸ್ಯೆ ತಪ್ಪದೇ ಶರಣರ ದರ್ಶನ ಕೊಡ್ತಾ ಇತ್ತು. ಅವರು ಒಂದು ಸಂದರ್ಭ ಇಂಥ ಘಟನೆ ಆಯಿತು. ಉಸೂರದಲ್ಲಿರ್ತಕ್ಕಂಥ ಮರ್ಜಿ ಬಂದಿತ್ತು ಮಳೆಗಾಲದಲ್ಲಿ, ಆ ಅಮಾವಾಸ್ಯೆ ಸಂದರ್ಭದಲ್ಲಿ ಅಂಥ ಮರ್ಜಿಯಲ್ಲಿನೂ ಕೂಡ ಈಶಾಡಿ ಬಂದು ಶರಣರ ದರ್ಶನವನ್ನು ಪಡೆದಿರ್ತಕ್ಕಂಥ ಭಕ್ತ. ಆ ರೀತಿ ಇವತ್ತ ವೀರೇಶ್ವರರು ಅವ್ರ ಸ್ವಪ್ನದಲ್ಲಿ ಹೋದ್ರು, ಅಪ್ಪ ನೀನು ಮಾಡ್ತಕ್ಕಂಥ ಕೆಲಸ, ನೀನು ಮಾಡ್ತಕ್ಕಂಥ ಭಕ್ತಿ ಭಾಳ ನನಗೆ ವಜ್ಜಗಿದೆ. ನೀನು ಇಲ್ಲಿವರೆಗೆ ಇಂಥ ಸಂದರ್ಭದಲ್ಲಿ ಹೈರಾಣಾಗಲು ಬರೋದು ಬೇಡ, ನಾನು ನಿನ್ನ ಗ್ರಾಮದಲ್ಲಿಯೇ ನಿನಗೆ ದರ್ಶನ ಕೊಡ್ತೀನಿ ಅಂತ ಹೇಳಿ ಇವತ್ತಿಗೂ ಕೂಡ ಮಾಡ್ಯಾಳದಲ್ಲಿ ಶರಣರಾಗಿರ್ತಕ್ಕಂಥ ವೀರೇಶ್ವರರು ಜಾತ್ರಿ ಪಲ್ಲಕ್ ಉತ್ಸವ ನಡೀತಾ ಇದೆ. ಅದೇ ರೀತಿ ನನಗೆ ಭಾಷೆ ಆಗ್ತದೆ ವೈಯಕ್ತಿಕ ನನ್ನ ವಿಚಾರ, ಚನ್ನಬಸವ ಶಿವಾಚಾರ್ಯರು ಮಲ್ಲಯ್ಯಪ್ಪ ಅವರ ಬರು ಹೋಗಿಕೆ ಭಕ್ತಿ ಸೇವೆಯನ್ನು ಕಂಡು ನೀವು ಹೈರಾಣ ಆಗೋದು ಬೇಡ್ರಿ, ನಾನು ನಿಮ್ಮೂರಿಗೆ ಇದ್ದು ನಿಮ್ಗೆ ದರ್ಶನ ಕೊಡ್ತೀನಿ ಚನ್ನಬಸವ ಶಿವಾಚಾರ್ಯ ಅಂತ ನನಗೆ ಅನಿಸ್ತಾ ಇದೆ. ಆ ಒಂದು ದೃಷ್ಟಿಕೋನದಿಂದ ಇವತ್ತು ದುರ್ಗಾ ಗ್ರಾಮ ಯಾರೂ ಮಾಡಲಾರ್ದಂಥ ಕೆಲಸ ಮಲ್ಲಯ್ಯಪ್ಪರು ಮಾಡೋರು. ಇವತ್ತು ಇಡೀ ನಮ್ಮ ಗ್ರಾಮವೇ ಹಾರ್ಕೊಡ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಕೆಲವೊಂದು ಹೋಗ್ಬೋದು, ಕೆಲವೊಂದು ಬಿಡ್ಬೋದು, ಅಪ್ಪರ ದರ್ಶನ ಮಾಡಬೇಕು ಅಂತವ್ರು ಹಚ್ಚದವ್ರು ಹೋಗ್ಬೋದು ಬರ್ಬೋದು. ಆದರೆ ಶ್ರೀ ಚನ್ನಬಸವೇಶ್ವರರೇ ದುತ್ರಗಾಂವ್ ಗ್ರಾಮದಲ್ಲಿ ಇವತ್ತು ದುತ್ರಗಾಂವ್ ಜನತೆಗೆ ದರ್ಶನ ಕೊಡ್ತಾರಂತ ದುತ್ರಗಾಂವ್ ಜನತೆಯ ಭಾಗ್ಯವಂತರು ಮತ್ತಾರೂ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಈ ಒಂದು ದೃಷ್ಟಿಕೋನದಿಂದ ಇವತ್ತಿನ ದಿವಸ ಅದನ್ನು ಮಠಕ್ಕೆ ಅರ್ಪಣೆ ಮಾಡಿ ಮುಂದೇನಪ್ಪ ಅಂತಂದ್ರೆ ದುತ್ರಗಾಂವ್ ಜನತೆ ಆಗಲಿ, ಈ ಸುತ್ತ ಮುತ್ತ ಹಳ್ಳಿಯ ಜನರಾಗಲಿ, ಚನ್ನಬಸವನ ಒಂದು ದರ್ಶನ ಅದು ಏನಪ್ಪ ಅಂತಂದ್ರೆ ಎರಡನೇ ಹಾರ್ಕೂಡು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ದುತ್ರಗಾಂವ್ ಗ್ರಾಮ ಸಂಚರಿಸ್ತಾ ಇದೆ. ಅಂಥ ಒಂದು ಮಾರ್ಗದರ್ಶನ ನೀಡಿರ್ತಕ್ಕಂಥ ಚನ್ನವೀರ ಶಿವಾಚಾರ್ಯ ಅವರ ಬಗ್ಗೆ ಎಷ್ಟು ಬುಕ್ಕುಗಳು ಬರೆದ್ರೇನು, ಶಾಯಿನೂ ಸಾರಲ್ಲ, ಪೆನ್ನು ಸಾರಲ್ಲ. ನಾರವರು ಎದುರ ಹೊದಾರಂತೇಳಿ ಮುಖಸ್ಥಿತಿ ಇಲ್ಲ. ಇವತ್ತು ಅವ್ರದ್ದು ಜಗತ್ತಿನಲ್ಲಿ ಈ ನಾಡಿನಲ್ಲಿ ಅವರ ಕೀರ್ತಿ ಅಪಾರವಾದದ್ದು. ಕಾರಣ ಏನು? ಇಷ್ಟೆಲ್ಲ ಭಕ್ತರ ಹೃದಯದಲ್ಲಿ ಚನ್ನವೀರ ಶಿವಾಚಾರ್ಯರು ಹುಟ್ಟು ಕಾರಣ ಏನು ಅಂದರೆ ಅವರು
ಸದಾವಕಾಲ ದುಡ್ಡ ರೊಕ್ಕ ರೂಪಾಯಿ ಅದು ಬೆಳೆಸಬೇಕು, ಮಠ ಮಂದಿರಗಳನ್ನೇ ಬೆಳೆಸಬೇಕು, ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತಕ್ಕಂಥವರಲ್ಲ. ನನ್ನ ಭಕ್ತರು ಸರಿಯಾಗಿರಬೇಕು, ಅವರ ಯೋಗಕ್ಷೇಮ ನಾನು ನೋಡ್ಕೊಳ್ಬೇಕು ಅನ್ನೋದು ಒಂದೇ ಒಂದು ಏಕೈಕ ಉದ್ದೇಶದಿಂದ ಇವತ್ತವರು ಸಮಾಜದಲ್ಲಿ ಬೆಳಗ್ತಾ ಇದ್ದಾರೆ. ಅವರ ಕೀರ್ತಿ ಇದೇ ರೀತಿ ಮುಂದುವರಿಲಿ. ಆ ಭಗವಂತ ಆ ಚನ್ನಬಸವ ನಮ್ಮ ಅವರಿಗೆ ಒಂದು ಒಳ್ಳೆಯ ಆಶೀರ್ವಾದ ಕೊಟ್ಟು ಈಗ ದುತ್ತರಗಾಂವ್ ಗ್ರಾಮದಲ್ಲಿ ಹರ್ಕುಡ್ ಜಾತ್ರೆ ಬಂತು ಅಂತಂದರೆ ಇಲ್ಲೇನಪ್ಪ ಅಂತಂದರೆ ಎಲ್ಲರೂ ದರ್ಶನ ಸಿಗಲಿಕ್ಕೆ ಆ ಶಿವನೇ ಇಲ್ಲಿ ಬಂದು ನಮ್ಗೆ ದರ್ಶನ ಕೊಡಲಿಕ್ಕವರಾಗಿದ್ದಾನೆ. ಅಂಥ ಒಂದು ಕೆಲಸ, ಇಂಥ ಒಂದು ಸರಳವಾದ ಕೆಲಸ ಮಲ್ಲಯ್ಯಪ್ಪವರು ಮಾಡಿದ್ದಕ್ಕಾಗಿ ನಾನು ದುತ್ತರಗಾಂವ್ ಜನತೆಯ ಪರವಾಗಿ ಸಮಸ್ತ ಭಕ್ತರ ಪರವಾಗಿ ಮಲ್ಲಯ್ಯಪ್ಪರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಅಪ್ಪವರು ಇವತ್ತಿನ ದಿವಸ ಇಲ್ಲಿ ಬಂದು ಈ ಒಂದು ಗುಡಿ ಕಾರ್ಯಕ್ಕೆ ಉದ್ಘಾಟನೆ ಮಾಡಿ ನಮ್ಮೆಲ್ಲರಿಗೆ ಏನಪ್ಪ ಅಂದ್ರೆ ಆಶೀರ್ವಾದ ಮಾಡಿ ಒಂದು ಒಳ್ಳೆಯದಕ್ಕೆ ಆಗಮಿಸಿದ್ದಾರೆ. ಅವರ ಒಂದು ಪಾದಪರ್ಶದಿಂದ ಮುಂದಿನ ದಿನಗಳಲ್ಲಿ ನಮ್ಮ ದುತ್ತರಗಾಂವ್ ಗ್ರಾಮ ಉದ್ಧಾರ ಆದೀತು ಅಂತಕ್ಕಂಥ ನಿಟ್ಟಿನಲ್ಲಿ ನಾಲ್ಕು ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ವೀರಣ್ಣ ಮಂಗಾಡಿನವರು ಮಾತಿನ ಚಾಣಕ್ಯರು, ಬಹಳ ಚಂದ ಮಾತನಾಡ್ತಾರ ಅವರು. ಸಮಯ ಸಂದರ್ಭ ಏನದ ಅದನ್ನ ಬಸವಣ್ಣವರು ಮೊದಲೇ ಹೇಳಿದ್ದಾರೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಲಿಂಗದಂತಿರಬೇಕು. ಏನ್ರಿ ಲಿಂಗ ಹೌದೌದನಬೇಕು ಅನ್ನುವಂತೆ ಮಾತನಾಡ್ತಕ್ಕಂಥವರು ನಿಜವಾಗಿ ಸತ್ಯವಾಗಿರುವಂಥ ಮಾತು. ಚನ್ನವೀರ ಶಿವಾಚಾರ್ಯಪ್ಪಗಳವರ ಬಗ್ಗೆ ಬರೀ ಒಂದು ರಾತ್ರಿ ಒಂದು ಹಗಲ ಮುಗಿತದಂತೀರ ನೀವು? ಇಲ್ಲ, ಅವ್ರು ಹೇಳಿದರು ಶಾಯಿನೂ ಸಾಗಲ್ಲ ಹಾಳಿನೂ ಸಾಲಲ್ಲ ಅಂತೇಳಿ. ಏನ್ರಿ